ಕೃಷ್ಣಾ ನದಿಯು ಉಕ್ಕಿ ಹರಿಯುತ್ತಿರುವುದರಿಂದ ಕಾಗವಾಡ ಮತಕ್ಷೇತ್ರದ ಜನರಲ್ಲಿ ಭಯ ಹುಟ್ಟಿದಂತಾಗಿದೆ. ಕಾಗವಾಡ ಕ್ಷೇತ್ರದ ಜವಳಿ ಖಾತೆ ಸಚಿವರು ಕೂಡ ನಾಪತ್ತೆಯಾಗಿದ್ದು, ಮಹಾಪೂರದ ಭಯದಲ್ಲಿ ಜನರು ಒಂದೆಡೆ ಆದರೆ ಇತ್ತ ಕಾಗವಾಡದ ಸಚಿವರೇ ನಾಪತ್ತೆಯಾಗಿರುವ ಘಟನೆ ಈಗ ಬೆಳಕಿಗೆ ಬರುತ್ತಿದೆ. ಆದರೆ ಇತ್ತ ಕಡೆ ಗಮನ ಹರಿಸದ ಕಾಗವಾಡ ಎಂಎಲ್ಎ ಹಾಗೂ ಜವಳಿ ಖಾತೆಯ ಸಚಿವ ಶ್ರೀಮಂತ್ ಪಾಟೀಲ್ ಜನರ ಕಷ್ಟಗಳಿಗೆ ಸ್ಪಂದಿಸದೇ ಇರುವುದರಿಂದ ಈಗ ಜನರು ಸಚಿವರ ವಿರುದ್ಧ ಆಕ್ರೋಶವನ್ನ ಹೊರ ಹಾಕುತ್ತಿದ್ದಾರೆ. ಕಳೆದ 3-4 ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ನದಿಯ ಒಡಲು ತುಂಬಿ ಹರಿದು ಹೊಲಗದ್ದೆಗಳಿಗೆ ನೀರು ನುಗ್ಗಿ ಬೆಳೆ ಹಾನಿಯಾಗುತ್ತಿದೆ. ಅಷ್ಟೇ ಅಲ್ಲದೆ ರಸ್ತೆಗಳು ಕೂಡ ಸ್ಥಗಿತವಾಗಿದ್ದು ಜನರ ಸಂಕಷ್ಟಕ್ಕೆ ಒಳಗಾಗಬಾರದೆಂದು ತಾಲೂಕಾ ಆಡಳಿತದ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಬಂದು ವೀಕ್ಷಣೆ ಮಾಡಿ ಸ್ಥಳೀಯ ಜನರಿಗೆ ಧೈರ್ಯ ತುಂಬುತ್ತಿದ್ದಾರೆ. ಆದರೆ ಮತಗಳನ್ನ ಪಡೆದ ಸಚಿವರಾದ ಜನಪ್ರತಿನಿಧಿ ಶ್ರೀಮಂತ್ ಪಾಟೀಲ್ ಬಾರದೇ ಇರುವ ಕಾರಣಕ್ಕೆ ಜನರು ಈಗ ಸಚಿವರ ವಿರುದ್ಧ ಗರಂ ಆಗಿದ್ದಾರೆ. ಬೆಂಗಳೂರು, ಮೈಸೂರು, ಮಹಾರಾಷ್ಟ್ರಕ್ಕೆ ಪ್ರವಾಸ ಮಾಡುವ ಬದಲಾಗಿ ನಮ್ಮ ಭಾಗಕ್ಕೆ ಬಂದು ಜನರ ಕಷ್ಟಗಳನ್ನು ಅರಿತು ನಮ್ಮನ್ನು ಕಾಪಾಡಿ ಕಳೆದ ವರ್ಷದ ಹಾಗೆ ನಮಗೆ ತೊಂದರೆ ಆಗದಂತೆ ನಮ್ಮನ್ನ ರಕ್ಷಿಸಿ ಎಂದು ಮಾಧ್ಯಮದ ಮೂಲಕ ಮನವಿಯನ್ನ ಮಾಡಿಕೊಳ್ಳುತ್ತಿದ್ದಾರೆ. ಕ್ಷೇತ್ರದ ಶಾಸಕರು ಮತ್ತು ಜವಳಿ ಸಚಿವ ಮಂತ್ರಿ ಶ್ರೀಮಂತ ಪಾಟೀಲ್ ಅವರ ಈಗ ನಮ್ಮ ಮಹಾಪುರ ಬಂದ ಮತ್ತು ನಮ್ಮ ಕಾಗವಾಡ ಕ್ಷೇತ್ರ ಕೊಚ್ಚಿ ಹೋಗೋ ಸಂಭವ ಐತ್ರಿ. ಈಗ ಆಲ್ರೆಡಿ ಐನಾಪ್ ಕುರ್ಚಿ ಫುಲ್ ಬಂದ್ ಆಗೈತ್ರಿ. ಇನ್ನೊಂದು 2 ತಾಸಿನಾಗ ಉಗಾರ್ ಬಿ ಬಂದ್ ಆಗ್ತೈತ್ರಿ. ಮತ್ತು ಹೋದ ವರ್ಷನೂ ನಮ್ಮ ಶಾಸಕರ ಇಲ್ಲಾಗಿರ್ರಿ. ಈಗ ನೀವು ನಮ್ಮ ಮಂತ್ರಿ ಆಗಿರಿ, ನಮ್ಮ ಕಾಗವಾಡ ಕ್ಷೇತ್ರ MLA ಆಗಿರಿ, ರಾಜ್ಯದ ಮಂತ್ರಿ ಆಗಿರಿ. ಅದು ನಿಮಗೊಂದು ಕೈ ಮುಗಿದು ಕೇಳ್ಕೊತೀವ್ರಿ. ನಮ್ಮ ಕಾಗವಾಡ ಕ್ಷೇತ್ರ ಜನ ಅಂದ್ರೆ ಭಾಳ ಹಾಳಾಗಿ ಹೋಗೈತ್ರಿ. ಹೋದ ವರ್ಷನೂ ಈ ವರ್ಷ ನೀವು ಮಂತ್ರಿ ಆಗಿರಿ. ನಿತ್ ನಮ್ಗೆ ಏನು ಕೊರತೆ ಆಗಬಾರ್ದಂಗೆ ನೀವು ಒಂದು ಕೆಲಸ ಮಾಡ್ಬೇಕ್ರಿ ಸರ್. ಶ್ರೀಮಂತ ಪಾಟೀಲ್ ನಿಮಗೊಂದು ದೊಡ್ಡ ನಮ್ದು ಕೈಕಾಲು ಬಿದ್ದು ನಿಮಗೆ ವಿನಂತಿ ಮಾಡ್ಕೋತೀವ್ರಿ. ಅದು ರಾಜ್ಯದ ಬಿಟ್ಟು ಬಿಡ್ರಿ. ಆ ಕಡೆ ಬೆಂಗಳೂರ ಎಲ್ಲ ಬಿಟ್ಟು ಬಿಡ್ರಿ. ನಮ್ಮ ಕ್ಷೇತ್ರ ಆತು ನಾವಾತು ಪೈಲ ನಮ್ಮ ಮನೆ ಸ್ವಚ್ಛ ಇಟ್ಕೋಬೇಕ್ರಿ. ನಮ್ಮ ಕ್ಷೇತ್ರ ಪೈಲ ಸಂಭಾಳಿಸೋದ್ರಿ, ಆಯ್ತು ರಾಜ್ಯದ ನೋಡುದ್ರಿ. ಈಗ ನಮ್ಮ ರಾಜ್ಯಕ್ಕೆ ಫಸ್ಟ್ ಮಹಾಪುರ ಬತ್ತಂದ್ರ ಕಾಗವಾಡ ಕ್ಷೇತ್ರಕ್ಕೆ ಮಹಾಪುರ ಚಾಲು ಆಗ್ತೈತ್ರಿ, ಆಯ್ತು ಮುಂದೆ ಹೋಗ್ತೈತ್ರಿ. ಸಂದರ್ಭದಲ್ಲಿ ಹೇಳ್ತೇನೆ ಅಂದ್ರೆ ಸಚಿವರಿಗೆ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಅಂದರೆ, ಹೋದ ಸಲ ಅವರು ಪ್ರವಾಹ ಬಂದಾಗ ಇರಲಿಲ್ಲ, ಆದರೆ ಈ ಸಂದರ್ಭದಲ್ಲಿ ಇಲ್ಲ. ಅವ್ರಿಗೆ ಕೈ ಮುಗಿದು ಕೇಳ್ಕೊತೀನಿ, ಈ ಸಂದರ್ಭದಾಗಾದ್ರೂ ಜನರನ್ನು ಬದುಕಿಸ್ರಿ, ಜನರಿಗೋಸ್ಕರ ನೀವು ಇರ್ರಿ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಶ್ರೀಮಂತ ಪಾಟೀಲ್ ಜವಳಿ ಸಚಿವರು ಮತ್ತು ಶಾಸಕರು ಇನ್ನಾದರೂ ಎಚ್ಚೆತ್ತುಕೊಂಡು ಈ ಸುದ್ದಿ ನೋಡಿದ ತಕ್ಷಣವೇ ತನ್ನ ಕಾಗವಾಡ ಕ್ಷೇತ್ರದ ಸಚಿವರು ನದಿ ತೀರಗಳಿಗೆ ಭೇಟಿ ನೀಡಿ ಜನರಿಗೆ ಧೈರ್ಯ ತುಂಬುವ ಕೆಲಸ ಮಾಡುತ್ತಾರಾ ಅಥವಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಬ್ಯೂರೋ ರಿಪೋರ್ಟ್, ಭೀಮಸೇನ್ ಕಾಂಬಳೆ, S9TV, ಕಾಗವಾಡ.